नमस्कार मध्यान अग्र वार्ते स्वागत नानु पृथ्वीराज हारनहल्ली। देश कोरोना केस ऐरक आतंक इवंत हिन्दली केंद्र सरकार मत राज्य सरकार तयारी कोरोना हरडदे हिंदे वंदने अले एरडने अले सदर्भ दुड प्रमाण हर यहा रीतिया भीकरते सृष्टिया गए ना चीन आलरे भीकरते सृष्टियाबिटे अली हेल्थ डिपार्टमेंटे कंप्लीट कोलैप्स हिन्दली नम देश हंगाबार्ंत साकु मुनचर क्रम कई सभे मेले सभ्यता है केंद्र सरकार देश कोरोना केस ऐरक आतंक केंद्र आरोग्य इलाखिया मार्गसूचिया बिगड़े माता है आम्लजनक कोरते उंटागदंते एच्चर वहिसलिक्के सूचने होस मार्गसूची यारिगप्प अंद्रे राज्य सरकारगळिगे याव रीतियागि सर्व सन्नद्धवागिरबेकु अंत वार फील्ड अल्लि एनेनेल्ल रेडी माड्कोळ्तारल्ल मुंचे वार माड्लिक्के मुंचे आ रीतियागि नावु रेडी आगिरोण अदाद मेले युद्ध कालदल्लि शस्त्राभ्यास माडोदु बेड नावेल्लवन्नु कूड रेडी इट्कोंडु फेस माड्बेकागिदे कोरोनावन्न अन्नुवंत एच्चरिकेयल्लि केंद्र सरकार इदे आक्सिजन पूरैके निरंतरवागिरबेकु आक्सिजन कोरते आगदंते सूक्त क्रम कैगोळ्ळि अंत सूचनेयन्न कोड्लागिदे आरोग्य सेवेयल्लि लोपवागदंते एच्चरवन्न वहिसबेकु अंत केंद्र आरोग्य इलाके एल्ला राज्यगळिगू सूचनेयन्न कोड्ता इदे एल्ला वैद्यरु सिब्बंदि सकालक्के लभ्यविरबेकु खासगि आस्पत्रेगळल्लू कूड एल्ला सिद्धविरुवंते नोड्कोळ्ळि एल्ला राज्यगळिगे केंद्र आरोग्य इलाके सूचनेयन्न कोट्टिदे आरंभद मुन्नेच्चरिके इदे कोरोना तड़गे केंद्र सरकार कट्टुनिट्टिन क्रम कैगोळ्ता इदे आरु देशगळिंद बंदंतवरिगे आरटीपीसीआर टेस्ट कड्डाय माड्लाग्ता इदे गालडि देशद अंद्रे बेरे बेरे देशगळल्लि गालडि कोरोना प्रकरणगळु जास्ति आग्ता होग्ता इदे अति हेच्चागि एल्लि कंडु बर्ता इदे अल्लि रेस्ट्रिक्षन्स अन्न माड्लिक्के मुंदागलागिरुवंत स्पेशली आरु देशगळिंद बंदंतवरिगे आरटीपीसीआर कड्डाय माड्लाग्ता इदे आ आरु देशगळु यावदु अंतनु कूड हेळ्ता होग्तीनि केंद्र आरोग्य सचिव मनसुख मांडवीय गुणलक्षण कंबंद्रे अंतवे क्वारंटन के सूचनयन को फस्ट कोरोना हरडकोल्लुवंतद्दे एयरपोर्ट अंद्रे बेरे बेरे देश हिन्नेलेयल्ले इल्लि प्रमुखवागि कोरोना प्रकरण जास्ति आगुवंतद्दु सो हीगागि फस्ट एयरपोर्ट नल्ले नावु लाक् माड्बिट्रे कोरोना एल्लू कूड हरडोदिल्ल अंत गोत्तिरुवंत विचार सो हीगागि ಆರಂಭದಲ್ಲಿ ಏನೇನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಎಲ್ಲೆಲ್ಲಿ ಯಾವ ಯಾವ ದೇಶದಲ್ಲಿ ಕೊರೋನಾ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅಲ್ಲಿ ರೆಸ್ಟ್ರಿಕ್ಷನ್ಸ್ ಗಳನ್ನು ಮಾಡಲಾಗ್ತದೆ ಆ ದೇಶದಿಂದ ಬರುವಂತವರನ್ನ ಚೀನ್ ಜಪಾನ್ ದಕ್ಷಿಣ ಕೊರಿಯಾ ಹಾಂಗ್ಕಾಂಗ್ ಬ್ಯಾಂಕಾಕ್ ಸಭಿಸೆ ಆನೆ ವಾಲಿ ಫ್ಲೈಟ್ ಪರ್ ಹಮ್ ಏವಿಯೇಷನ್ ಮಿನಿಸ್ಟ್ರಿ ಕೆ ಸಾಥ್ ಬಾತ್ಚೀತ್ ಕರ್ಕೆ ತುರಂತ ಹಿ ಏರ್ ಸುವಿಧಾ ಪೋರ್ಟಲ್ ಕಾ ಇಂಪ್ಲಿಮೆಂಟೇಷನ್ ಕರ್ಕೆ सभी पैसेंजर को आरटीपीसीआर कंपलसरी करेंगे, उसका ट्रेसिंग करना चालू कर देंगे और इंडिया में आने के बाद किसी को बुखार मालूम पड़े या तो टेस्ट पॉजिटिव पाया जाए तो तुरंत ही हम उसको क्वारंटाइन करने के लिए भी आदेश जारी करने जा रहे हैं ताकि देश को कोविड महामारी के सामने हम बचा सके। देश आर्थिकते मेले होता बीलबार्दू देश जन तुंद्रे आगबार्दू अनुवंत निटनली क्रम कैगोल्लुवंत अनिवार्यते इदे बिकॉज मत्ते लॉकडाउन माडबार्दू अनुवंत परिस्थिति एदुरागबार्दू अन्नो कारणक्कोस्कर केंद्र सरकार रिस्ट्रिक्षन्स गळन्नु माड्ता इदे अदु राज्य सरकारगळिगे जनरिगल्ल अदेनेनु अंत ओंदोंदागि एक्सप्लेन माड्ता होग्तीनि ಕೇಂದ್ರದಿಂದ ಮಾರ್ಗಸೂಚಿ ಆಕ್ಸಿಜನ್ ಪೂರೈಕೆ ನಿರಂತರವಾಗಿ ಇರಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ ಆಕ್ಸಿಜನ್ ಪ್ಲಾಂಟ್ ಗಳಲ್ಲಿ ಅಂದ್ರೆ ಆಸ್ಪತ್ರೆಗೆ ಪೂರೈಕೆ ಮಾಡಲಾಗುತ್ತಲ್ಲ ಅದರಲ್ಲಿ ಯಾವುದೇ ವ್ಯತ್ಯಯ ಆಗಬಾರದು ಅಂತ ಆಕ್ಸಿಜನ್ ಕೊರತೆ ಆಗದಂತೆ ಕ್ರಮ ಕೈಗೊಳ್ಳಿ ಅಂತ ಎಲ್ಲಾ ರಾಜ್ಯಗಳಿಗೂ ಕೂಡ ಇನ್ಸ್ಟ್ರಕ್ಷನ್ಸ್ ಹೋಗಿದೆ ಆರೋಗ್ಯ ಸೇವೆಯಲ್ಲಿ ಲೋಪವಾಗಬಾರದು ಅನ್ನುವಂತ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ ವೆಂಟಿಲೇಟರ್ ಬೆಡ್ ವ್ಯವಸ್ಥೆ ಸರಿಯಾಗಿರಬೇಕು ಎಲ್ಲರೂ ಕೂಡ ಅಲರ್ಟ್ ಆಗಿರಿ ಕೊರೋನಾ ಸಲಕರಣೆಗಳು ಲಭ್ಯವಿರಬೇಕು ಅಂತ ಕೂಡ ಸೂಚನೆಯನ್ನ ನೀಡಲಾಗಿರುವಂತದ್ದು ಆಂಬುಲೆನ್ಸ್ ಸೇವೆಯನ್ನ ಕೂಡ ಸಿದ್ಧವಾಗಿಟ್ಟುಕೊಳ್ಳಿ ಅಂತ ಸೂಚನೆ ಕೊಡಲಾಗಿದೆ ಆಕ್ಸಿಜನ್ ಕಂಟ್ರೋಲ್ ರೂಮ್ ಸೇವೆ ಸರಿಯಾಗಿರಲಿ ಅಂತಾನೂ ಕೂಡ ಮಾರ್ಗಸೂಚಿಯಲ್ಲಿ ರಾಜ್ಯ ಸರ್ಕಾರಗಳಿಗೆ ಕಳಿಸಿಕೊಟ್ಟಿದೆ ಕೇಂದ್ರ ಸರ್ಕಾರ ಎಲ್ಲಾ ವೈದ್ಯರು ಕೂಡ ಸಿಬ್ಬಂದಿ ಸಕಾಲಕ್ಕೆ ಲಭ್ಯವಿರುವಂತೆ ನೋಡಿಕೊಳ್ಳಬೇಕು ಅನ್ನುವಂತ ಸೂಚನೆ ಬಂದಿದೆ ಖಾಸಗಿ ಆಸ್ಪತ್ರೆಗಳಲ್ಲೂ ಕೂಡ ಎಲ್ಲ ಸಿದ್ಧವಿರಬೇಕು ಅನ್ನುವಂತ ಇನ್ಸ್ಟ್ರಕ್ಷನ್ಸ್ ಗಳು ಬಂದಿರುವಂತದ್ದು ಎಲ್ಲಾ ಆಸ್ಪತ್ರೆಗಳಲ್ಲಿ ಡ್ರೈ ರನ್ ಗೆ ಕೇಂದ್ರ ಸರ್ಕಾರ ಸೂಚನೆಯನ್ನ
ಕೊಟ್ಟಿದೆ. ಬಿಕಾಸ್ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಕರ್ನಾಟಕದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇತ್ತು. ಇಡೀ ದೇಶದಲ್ಲಿ ಹೈಯೆಸ್ಟ್ ನಂಬರ್ಸ್ ಎಲ್ಲ ವರದಿ ಆಗ್ತಾ ಇತ್ತು. ಮಹಾರಾಷ್ಟ್ರ ಬಿಟ್ಟೆ ಕರ್ನಾಟಕದಲ್ಲೇ ಜಾಸ್ತಿ ಪ್ರಕರಣಗಳು ವರದಿ ಆಗ್ತಾ ಇದ್ದಿದ್ದಂಥದ್ದು, 50,000 60,000 ಈ ರೀತಿಯಾಗೆಲ್ಲ ಪ್ರಕರಣಗಳು ಬರ್ತಾ ಇದ್ವು. ಸೊ ಹೀಗಾಗಿ ಎಚ್ಚರಿಕೆಯಿಂದ ಇರಬೇಕಾಗಿದೆ, ಪರಿಸ್ಥಿತಿ ಇದೆ. ಸೊ ಹೀಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ನಾ ಏರ್ಪೋರ್ಟ್ಗಳಲ್ಲಿ ಅಲರ್ಟ್ ಮಾಡಲಾಗ್ತಾ ಇದೆ. ಏನು ಅಲರ್ಟ್ ಅಪ್ಪ ಅಂದರೆ, ಆರ್ ಟಿ ಪಿ ಸಿ ಆರ್ ಟೆಸ್ಟ್ ಒಂದು ಕಡೆ ಆದರೆ ಎಲ್ಲಿ ಹೆಚ್ಚಿನ ಕೇಸ್ಗಳು ವರದಿ ಆಗ್ತಾ ಇದೆಯಲ್ಲ, ಆ ಒಂದು ದೇಶಗಳಿಂದ ಬರ್ತಾ ಇರುವಂತ ಜನರನ್ನ ರಿಸ್ಟ್ರಿಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಹದ್ದಿನ ಕಣ್ಣಿಡ್ಲಾಗ್ತಾ ಇದೆ. ಅದು ಸ್ಪೆಷಲಿ 6 ದೇಶಗಳಿಂದ ಬರುವಂತವ್ರಿಗೆ ಆರ್ ಟಿ ಪಿ ಸಿ ಆರ್ ಟೆಸ್ಟ್ ಅನ್ನ ಕಡ್ಡಾಯ ಮಾಡಲಾಗಿದೆ. ಆ 6 ದೇಶ ಯಾವ್ದಪ್ಪ ಅಂದ್ರೆ ಚೀನಾ, ಜಪಾನ್, ದಕ್ಷಿಣ ಕೊರಿಯಾ, ಬ್ಯಾಂಕಾಕ್ ಆಗಿರ್ಬೋದು. ಈ 5 ದೇಶಗಳ ಜೊತೆ ಜೊತೆಗೆ ಇನ್ನು ಹಾಂಗ್ಕಾಂಗ್, ಥೈಲ್ಯಾಂಡ್ ನಿಂದ ಕೂಡ ಬರುವಂತವ್ರಿಗೆ ಟೆಸ್ಟ್ ಕಡ್ಡಾಯ ಮಾಡಲಾಗ್ತಾ ಇದೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಚೀನಾದಲ್ಲಿ ನಿನ್ನೆ ಒಂದೇ ದಿನ ವರ್ಲ್ಡ್ ರೆಕಾರ್ಡ್ ಅದು 3.7 ಕೋಟಿ ಪ್ರಕರಣಗಳು ವರದಿಯಾಗಿರುವಂಥದ್ದು. ಸೊ ಹೀಗಾಗಿನೇ ಎಲ್ಲಾ ದೇಶಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಅಲರ್ಟ್ ಅನ್ನ ಕೈಗೊಳ್ಳಲಿಕ್ಕೆ ಮುಂದಾಗಲಾಗ್ತದೆ. ನಮ್ಮ ದೇಶದಲ್ಲಿ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಬೇಗನೆ ಕ್ರಮವನ್ನು ಕೈಗೊಳ್ತಾ ಇರುವಂಥದ್ದು. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಆಶಿಕ್ ಮುಲ್ಕಿ. ಕೇಂದ್ರ ಆರೋಗ್ಯ ಇಲಾಖೆ ಅಲ್ಲಿನ ಸಚಿವರು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಸೂಚನೆಯನ್ನ ಕೊಟ್ಟಿರುವಂಥದ್ದು, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡುವಂಥದ್ದಲ್ಲ, ಮೊದಲೇ ನಾವು ರೆಡಿ ಇರಬೇಕು ಅನ್ನುವಂಥ ಸ್ಪಷ್ಟ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಯಾಕೆಂದರೆ ನಮ್ಮಲ್ಲಿ ಕೊರೋನಾ ಅನ್ನುವಂಥದ್ದು ಕಂಟ್ರೋಲ್ನಲ್ಲೇ ಇದೆ, ಆದರೂ ಕೂಡ ಎಚ್ಚರ ತಪ್ಪಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಸೂಚನೆಗಳು ಬಂದಿರುವಂಥದ್ದು. ಸೊ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಅಲರ್ಟ್ ಆಗಿರಬೇಕಾಗಿದೆ ಈಗ? ಪೃಥ್ವಿ, ಪ್ರಿವೆನ್ಷನ್ ಇಸ್ ಬೆಟರ್ ದ್ಯಾನ್ ಕ್ಯೂರ್ ಅನ್ನೋ ನೆಲೆಗಟ್ಟಿನಲ್ಲಿ ಕೇಂದ್ರ ಸರ್ಕಾರ ಯಾವೆಲ್ಲ ರೀತಿಯಾಗಿರುವಂತಹ ತಯಾರಿಗಳನ್ನ ಮಾಡ್ಕೋಬೇಕು ಅಂತ ಹೇಳಿದೆ. ಅವೆಲ್ಲವನ್ನು ಕೂಡ ನಿನ್ನೆ ಆರೋಗ್ಯ ಸಚಿವ ಸುಧಾಕರ್ ಅವರ ಜೊತೆ ಮೀಟಿಂಗ್ ನಲ್ಲಿ ಕೂಡ ಪ್ರಸ್ತಾಪ ಆಯಿತು. ಡಿಸೆಂಬರ್ 27 ನಮ್ಮ ರಾಜ್ಯದಲ್ಲಿರುವಂತಹ ಆಕ್ಸಿಜನ್ ಕಳೆದ ಕೋವಿಡ್ ವೇವ್ಗಳಲ್ಲಿ ಏನು ಸ್ಥಾಪನೆ ಮಾಡಲಾಗಿದೆ ಅವೆಲ್ಲವನ್ನು ಕೂಡ ಮತ್ತೆ ಡ್ರೈ ರನ್ ಮಾಡಿ ಒಂದು ಆ ಬಳಕೆಗೆ ಯೋಗ್ಯವಾಗಿ ಇಟ್ಕೊಳ್ಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಇದೀಗ ರಾಜ್ಯ ಸರ್ಕಾರ ಬಂದಿರುವಂಥದ್ದು. ಮತ್ತೆ ಪ್ರಮುಖವಾಗಿ ಬೆಂಗಳೂರು ಅಂತಾರಾಷ್ಟ್ರೀಯ ಅಂದ್ರೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೇಳಿದೆ, ಇಲ್ಲಿಗೆ ಬರುವಂತಹ ಪ್ರಮುಖವಾಗಿ 6 ದೇಶಗಳಿಂದ, ನೀವೀಗಾಗಲೇ ಹೇಳಿದ್ರೆ ಅದು ಚೀನಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಹಾಂಗ್ಕಾಂಗ್, ಬ್ಯಾಂಕಾಂಗ್, ಥೈಲ್ಯಾಂಡ್, ಈ ರೀತಿಯಾಗಿರುವಂತಹ 6 ದೇಶಗಳಿಂದ ಬರುವಂತಹ ಪ್ರಯಾಣಿಕರಿಗೆ ಕಡ್ಡಾಯವಾಗಿ ಆರ್ ಟಿ ಪಿ ಸಿ ಆರ್ ಟೆಸ್ಟ್ ಅನ್ನ ಮಾಡಲೇಬೇಕು ಅನ್ನುವಂತ ಒಂದು ಸೂಚನೆ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು. ಇದರ ಜೊತೆ ಜೊತೆಯಲ್ಲೇ ವೈದ್ಯಕೀಯ ಕ್ಷೇತ್ರದಲ್ಲಿ ಬೇಕಾಗಿರುವಂತ ಎಲ್ಲ ಸವಲತ್ತುಗಳನ್ನ ಬಳಸಿಕೊಂಡು, ಅದು ಮ್ಯಾನ್ ಪವರ್ ಆಗಿರ್ಬೋದು, ಆಂಬ್ಯುಲೆನ್ಸ್ ಸೇವೆ ಆಗಿರ್ಬೋದು, ಅಥವಾ ವೈದ್ಯರಾಗಿರ್ಬೋದು, ನರ್ಸ್ ಆಗಿರ್ಬೋದು, ಬೆಡ್ಗಳ ವ್ಯವಸ್ಥೆ ಆಗಿರ್ಬೋದು, ಈ ರೀತಿಯ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸಿದ್ಧವಾಗಿಟ್ಕೊಂಡು ಏನು ಆ ಒಂದು ತಯಾರಿ ಈಗಾಗಲೇ ಮಾಡಿ ಇಟ್ಕೊಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಈಗಾಗಲೇ ಬೆಂಗಳೂರು ಪ್ರಮುಖವಾಗಿ ಕಳೆದ 3 ವೇವ್ಗಳಲ್ಲಿ ನೋಡ್ತಾ ಹೋದ್ರೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಏನು ಪತ್ತೆಯಾಗ್ತಾ ಇದ್ದವು, ಏನು ದಾಖಲಾಗ್ತಾ ಇದ್ದವು. ಹೀಗಾಗಿ ಬೆಂಗಳೂರಿನಲ್ಲಿ ವಿಶೇಷವಾಗಿರುವಂತಹ ಒಂದು ಸನ್ನದ್ಧತೆಯನ್ನ ಮಾಡ್ಕೊಬೇಕು. ಆ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನ BBMP ಹೆಗಲಿಗೆ ಕೊಟ್ಟಿರುವಂಥದ್ದು. ಕಳೆದ ಬಾರಿ ನಮಗೊಂದು ಆ BBMPಗಾಗ್ಲಿ ರಾಜ್ಯಕ್ಕಾಗ್ಲಿ ದೇಶಕ್ಕಾಗ್ಲಿ ಅಷ್ಟೊಂದು ಅನುಭವ ಇರಲಿಲ್ಲ, ಆದ್ರೆ ಈ ಬಾರಿ ನಮಗೆ ಎಲ್ಲಾ ರೀತಿಯಾಗಿರುವಂತಹ ಅನುಭವಗಳಿದೆ. ಕೊರೋನಾ ಆರಂಭ ಮತ್ತೆ ಅದ್ರ ಮಿಡಲ್ ಸ್ಟೇಜ್ ಅಲ್ಲಿ ಯಾವ ತರ ಹ್ಯಾಂಡಲ್ ಮಾಡ್ಕೋಬೇಕು, ಆರಂಭದಲ್ಲಿ ಯಾವ ತರ ಹ್ಯಾಂಡಲ್ ಮಾಡ್ಕೋಬೇಕು, ಆಮೇಲೆ ಯಾವ ರೀತಿಯಾಗಿರುವಂತಹ ಕೋಡ್ ಬಿಲ್ ಗಳನ್ನ ಪಾಸ್ ಮಾಡ್ಕೊಡ್ಬೇಕು, ಅಂದ್ರೆ ಸೋಂಕಿತರು ಬರ್ತಾ ಇದ್ದ ಹಾಗೆ ಅವರಿಗೆ ಯಾವ ರೀತಿಯಾಗಿ ಬೆಡ್ ಅಲೋಕೇಶನ್ ಹಾಕೊಡ್ಬೇಕು, ಈಗಾಗಲೇ ಇದಕ್ಕೆಲ್ಲ ಬೇಕಾಗಿರುವಂತ ಅಸಿಕಿಲ್ಲಿ ಕೊರೋನಾ ಹರಡ್ಕೊಳ್ಳಿಕ್ಕೆ ಮೇನ್ ರೀಸನ್ ಅಂದ್ರೆ ಬೇರೆ ದೇಶದಿಂದ ಯಾರು ಬರ್ತಾರೆ ಅವರಿಂದನೇ ಹರಡ್ಕೊಳ್ಳುತ್ತೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಬಿಕಾಸ್ ನಮ್ಮ ಇಂಡಿಯಾದಲ್ಲಿ ಈಗ ಕೊರೋನಾ ಕಂಟ್ರೋಲ್ ನಲ್ಲೇ ಇದೆ, ಔಟ್ ಆಫ್ ಕಂಟ್ರೋಲ್ ಹೋಗೋದು ವಿದೇಶದಿಂದ ಬಂದಂತವರಿಂದ ಸ್ಪ್ರೆಡ್ ಆದಂತ ಸಂದರ್ಭದಲ್ಲಿ. ಸೊ ಈಗ 6 ದೇಶದಿಂದ ಬರುವಂತವರಿಗೆ ನಿಯಂತ್ರಣವನ್ನ ಮಾಡಲಾಗ್ತಾ ಇದೆಯಲ್ಲ, ಯಾವ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡಲಾಗಿದೆ ಏರ್ಪೋರ್ಟ್ ನಲ್ಲಿ ಅಂತ? ಪೃಥ್ವಿ, ಈಗಾಗಲೇ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಥರ್ಮಲ್ ಸ್ಕ್ರೀನಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೆ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ಬಿಡುಗಡೆ ಮಾಡಿರುವಂತಹ ಮಾರ್ಗಸೂಚಿಯಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬೆಂಗಳೂರು ವಿಮಾನ ನಿಲ್ದಾಣ ಅದೇ ರೀತಿ ಮಂಗಳೂರು ವಿಮಾನ ನಿಲ್ದಾಣ ಈ ಎರಡೂ ವಿಮಾನ ನಿಲ್ದಾಣಗಳಲ್ಲಿ ಯಾವುದೇ ದೇಶದಿಂದ ಯಾರೇ ಬಂದರೂ ಕೂಡ ರ್ಯಾಂಡಮ್ ಆಗಿ 2% ಕೋವಿಡ್ ಟೆಸ್ಟ್ ಅನ್ನ ಮಾಡಬೇಕು. ಅದರ ಜೊತೆ ಜೊತೆಯಾಗಿ ಈಗ ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಮಾರ್ಗಸೂಚಿ ಪ್ರಕಾರ 6 ದೇಶಗಳಿಂದ ಬರುವಂತಹ ಪ್ರಯಾಣಿಕರಿಗೆ ಕಡ್ಡಾಯವಾಗಿ ಆರ್ ಟಿ ಪಿ ಸಿ ಆರ್ ಟೆಸ್ಟ್ ಅನ್ನ ಮಾಡಬೇಕು.
ಆಗಬೇಕು ಮತ್ತೆ ಏನು ಈ ಒಂದು ಆರು ದೇಶಗಳ ಹೊರತಾಗಿ ಯಾವುದೇ ದೇಶದಿಂದ ಪ್ರಯಾಣಿಕರು ಬಂದರೂ ಕೂಡ ಅವರಿಗೆ ಥರ್ಮಲ್ ಸ್ಕ್ರೀನಿಂಗ್ ಅನ್ನು ಮಾಡಲಾಗುತ್ತೆ ಅವರನ್ನ ಚೆಕ್ ಮಾಡಲಾಗುತ್ತೆ ಅವರ ಏನು ಅವರಿಗೆ ಎಷ್ಟು ಉಷ್ಣಾಂಶ ಇದೆ ಈ ರೀತಿಯಾಗಿರುವಂತಹ ಎಲ್ಲ ಮಾಹಿತಿಗಳನ್ನು ಕೂಡ ಕಲೆ ಹಾಕಿ ಮಾತ್ರ ಅವರನ್ನ ನಂತರ ಸಿಟಿ ಒಳಗಡೆ ಬಿಡುವಂತ ಕೆಲಸ ಆಗಬೇಕು ಕಳೆದ ಎರಡನೇ ವೇವ್ ಅಲ್ಲಿ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಇದೇ ರೀತಿಯಾಗಿ ತಿಂದಿರುವಂತದ್ದು ಅಂದ್ರೆ ವಿದೇಶದಿಂದ ಬರುವಂತಹ ಪ್ರಯಾಣಿಕರಿಂದಲೇ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಕೊರೋನಾ ಪ್ರಕರಣ ದಾಖಲಾಯಿತು ಆರಂಭದಲ್ಲಿ ಕಡಿಮೆ ಪ್ರಮಾಣದಲ್ಲಿದ್ರೂ ಕೂಡ ಒಂದು ವಿದೇಶದಿಂದ ಬರುವಂತಹ ಪ್ರಯಾಣಿಕರ ಮೇಲೆ ಒಂದು ಸಶಕ್ತ ರೀತಿಯಲ್ಲಿ ಬೇಕಾಗಿರುವಂತಹ ರೀತಿಯಲ್ಲಿ ನಾವು ಕಣ್ಣಿಡದೇ ಇರೋ ಕಾರಣ ಬೆಂಗಳೂರು ಕೊರೋನಾ ಹಾಟ್ಸ್ಪಾಟ್ ಆಗಿ ಪರಿಣಾಮ ಆಯಿತು ಬೆಂಗಳೂರಿಂದ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಇಲ್ಲಿಂದ ಕೊರೋನಾ ಹರಡೋಕ್ ಶುರು ಏನು ಎರಡನೇ ವೇವ್ ಅಲ್ಲಿ ಶುರುವಾಯಿತು ಹೀಗಾಗಿ ಈ ಬಾರಿ ಈ ರೀತಿ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಈಗಿಂದೀಗಲೇ ಅದರ ಮೇಲೆ ಒಂದು ನಿಗಾ ಇಡೋದಕ್ಕೆ ಕೇಂದ್ರ ಸರ್ಕಾರ ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಸಿದ್ಧತೆಯನ್ನು ಮಾಡಿಕೊಳ್ತಾ ಇರುವಂಥದ್ದು ಕಳೆದ ಬಾರಿ ಬೆಂಗಳೂರಿಗೆ ಬಂದು ವಿದೇಶದಿಂದ ಬೆಂಗಳೂರಿಗೆ ಬರ್ತಾರೆ ಬೆಂಗಳೂರಿಂದ ಬೇರೆ ಬೇರೆ ಅದು ಕೋಸ್ಟಲ್ ಕರ್ನಾಟಕ ಆಗಿರ್ಬೋದು ಮಧ್ಯ ಕರ್ನಾಟಕ ಆಗಿರ್ಬೋದು ಅಥವಾ ಏನು ಮೈಸೂರು ಭಾಗಕ್ಕೆ ಆಗಿರ್ಬೋದು ಹಳೆ ಮೈಸೂರು ಭಾಗಕ್ಕೆ ಅದೇ ರೀತಿ ಉತ್ತರ ಕರ್ನಾಟಕ ಈ ಭಾಗಕ್ಕೆಲ್ಲದಲ್ಲೂ ಕೂಡ ಪ್ರಯಾಣಿಕರು ಹೋಗಿ ತಲುಪಿದ್ರು ಹೀಗಾಗಿ ಈ ಗ್ರಾಮೀಣ ಭಾಗದಲ್ಲೂ ಕೂಡ ಅತಿ ಹೆಚ್ಚು ಕೊರೋನಾ ಪ್ರಕರಣಗಳು ಬೆಳಕಿಗೆ ಬರ್ತಾ ಇತ್ತು ಈ ಬಾರಿ ಒಂದು ವೇಳೆ ರೂಪಾಂತರ ಪರಿಸ್ಥಿತಿಯನ್ನು ನಿಭಾಯಿಸಿರುವಂತಹ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಎಕ್ಸ್ಪೀರಿಯನ್ಸ್ ಇದೆ ಕರ್ನಾಟಕ ಸರ್ಕಾರನು ಕೂಡ ಎಲ್ಲಾ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ತಾ ಇದೆ ನೋಡೋಣ ಏನಾಗುತ್ತೆ ಅಂತ ಥ್ಯಾಂಕ್ ಯು ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ ಕರ್ನಾಟಕದಲ್ಲಿ ಕೊರೋನಾ ಆರ್ಭಟಿಸ್ತಾ ಇಲ್ಲ ಬೆಂಗಳೂರಿಗೆ ಪ್ರತ್ಯೇಕವಾದಂತಹ ಗೈಡ್ಲೈನ್ಸ್ ಅವಶ್ಯಕತೆ ಇಲ್ಲ ಬೆಂಗಳೂರಿನಲ್ಲಿ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವ್ರು ಹೇಳ್ತಾ ಇರುವಂತಹ ಪ್ರಕಾರನೇ ಕರ್ನಾಟಕದಲ್ಲಿ ಕೊರೋನಾ ಪ್ರಕರಣಗಳು ಜಾಸ್ತಿ ಅಂತೂ ಇಲ್ಲ 18, 20, 25 ಪ್ರಕರಣ ಬರ್ತಾ ಇದ್ದಾವೆ ಸೊ ಹೀಗಾಗಿ ಸದ್ಯಕ್ಕಂತೂ ಭಯ ಪಡುವಂಥ ಪರಿಸ್ಥಿತಿ ಇಲ್ಲವೇ ಇಲ್ಲ ಕರ್ನಾಟಕದಲ್ಲಿ ಮಾತ್ರವಲ್ಲ ಇಂಡಿಯಾದಲ್ಲೇ ಆ ಪರಿಸ್ಥಿತಿ ಇಲ್ಲ ಸೊ ಹೀಗಾಗಿ ಪ್ರತ್ಯೇಕವಾದಂಥ ಗೈಡ್ಲೈನ್ಸ್ ಅವಶ್ಯಕತೆ ಇಲ್ಲ ಬಟ್ ಎಚ್ಚರದಿಂದ ಇರಬೇಕಾಗಿದೆ ಅಂತ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ ಸದ್ಯದ ಮಟ್ಟಿಗೆ ಏನೂ ತೊಂದರೆ ಇಲ್ಲ ಹೊಸ ವರ್ಷದ ಗೈಡ್ಲೈನ್ಸ್ ಬಗ್ಗೆ ಇನ್ನೂ ನಿರ್ಧಾರ ಆಗಿಲ್ಲ ನಾಸಲ್ ವ್ಯಾಕ್ಸಿನ್ ಬಳಕೆ ಶೀಘ್ರದಲ್ಲೇ ಆರಂಭವಾಗುತ್ತೆ ಅಂತಲೂ ಕೂಡ ಹೇಳಿದ್ರು ಆರೋಗ್ಯ ಸಚಿವರಾಗಿರುವಂಥ ಸುಧಾಕರ್ ಈಗ ಆ ಸ್ಥಿತಿ ಬೆಂಗಳೂರಿನಲ್ಲೂ ಕೂಡ ಇಲ್ಲ ನಾವು ಆತಂಕ ಪಡುವಂಥ ಒಂದು ಸ್ಥಿತಿ ಬೆಂಗಳೂರಿನಲ್ಲಿ ಕೂಡ ಈಗ ನಿರ್ಮಾಣ ಆಗಿಲ್ಲ ಹಾಗಾಗಿ ನಾವು ಎಲ್ಲವನ್ನೂ ಕೂಡ ಅವಲೋಕಿಸ್ತಾ ಇದ್ದೀವಿ ಭಾಳ ಹತ್ತಿರದಲ್ಲಿ ಗಮನಿಸ್ತಾ ಇದ್ದೀವಿ ತೀವ್ರ ರೀತಿಯಲ್ಲಿ ನಾವೆಲ್ಲ ಕೂಡ ಗಮನಿಸ್ತಾ ಇದ್ದೀವಿ ಯಾವ ಸಂದರ್ಭದಲ್ಲಿ ಏನು ನಿರ್ಣಯ ತೆಗೆದುಕೊಳ್ಬೇಕು ಖಂಡಿತವಾಗಿ ರಾಜ್ಯದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ನಾವು ತೆಗೆದುಕೊಳ್ತೀವಿ ನೋಡೋಣ ಈಗ ಸ್ವಲ್ಪ ಒಂದು 3-4 ದಿವಸ ಟೈಮ್ ಕೊಡಿ ನೋಡೋಣ ಯಾವ ರೀತಿ ಸ್ಥಿತಿಗತಿಗಳು ಬದಲಾವಣೆ ಆಗ್ತದೆ ನಮ್ಮ ದೇಶದಲ್ಲಿ ಅನ್ನೋದು ಕೂಡ ಅದ್ರ ಬಗ್ಗೆ ನಿಗಾ ಇಟ್ಟಿದ್ದೀವಿ ಆ ರೀತಿಯ ಸ್ಥಿತಿ ಬಂದರೆ ಖಂಡಿತವಾಗಿಯೂ ಕೂಡ ಯಾವ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಬೇಕು ಜನರಿಗೆ ಯಾವ ರೀತಿ ಮಾಹಿತಿಯನ್ನು ಮತ್ತು ಅವ್ರ ಮನವಿ ಅವರಿಗೆ ಏನು ಮನವಿ ಕೋವಿಡ್ ವಿಚಾರದಲ್ಲಿ ಪ್ರಧಾನಮಂತ್ರಿ ಸಭೆಯಲ್ಲಿ ಸೂಚಿಸಿದಂತೆ ಬೂಸ್ಟರ್ ಡೋಸ್ ಮತ್ತೆ ಟೆಸ್ಟಿಂಗ್ ಅನ್ನು ಹೆಚ್ಚಿಸಲಿಕ್ಕೆ ಸೂಚಿಸಿದ್ದೇನೆ ಅಂತ ಮುಖ್ಯಮಂತ್ರಿಗಳು ಹುಬ್ಬಳ್ಳಿಯಲ್ಲಿ ಮಾತನಾಡಿದರು ಬಸವರಾಜ ಬೊಮ್ಮಾಯಿಯವರು ಹೊಸ ವರ್ಷಕ್ಕೆ ಹೊಸ ಮಾರ್ಗಸೂಚಿ ನಿರ್ಧಾರ ಅಂತೂ ಆಗಿಲ್ಲ ಇನ್ನು ಆಕ್ಸಿಜನ್ ಸೇರಿದಂತೆ ಅಗತ್ಯ ಸಿದ್ಧತೆಯನ್ನು ಮಾಡಿಕೊಳ್ತೇವೆ ನಾವು ಯಾರೂ ಆತಂಕ ಪಡುವಂತ ಅಗತ್ಯವಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನು ಕೊಟ್ಟರು ಸೂಚನೆಗಳನ್ನು ಕೊಟ್ಟಿದ್ದೀನಿ ಮತ್ತು ಕೇಂದ್ರದಿಂದ ಪ್ರಧಾನಮಂತ್ರಿಗಳು ನೇತೃತ್ವ ಸಭೆಯಲ್ಲಿ ಅವರೇನು ನಿರ್ಣಯ ಮಾಡಿದ್ದಾರೆ ಅವುಗಳನ್ನು ರಾಜ್ಯದಲ್ಲಿ ಪಾಲನೆ ಮಾಡೋಕ್ಕೂ ಹೇಳಿದ್ದೇವೆ ಇದಲ್ಲದೆ ಆ್ಯಸ್ ಅ ಫಾಲೋ ಅಪ್ ಮೀಟಿಂಗ್ ನಾಳೆ ಅಶೋಕ್ ಅವರು ಮತ್ತು ಆರೋಗ್ಯ ಸಚಿವರು ಡಿಟೇಲ್ಸ್ ಆಗಿ ಮಾತಾಡ್ತಾರೆ ಮೊನ್ನೆದ್ದು ಪ್ರಮುಖವಾಗಿರುವಂಥದ್ದು ಬೂಸ್ಟರ್ ಡೋಸನ್ನು ಹೆಚ್ಚಿಗೆ ಕೊಡುವಂಥದ್ದು ಅದಕ್ಕೆ ಕ್ಯಾಂಪ್ಸ್ಗಳನ್ನು ಮಾಡಿ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೂಸ್ಟರ್ ಡೋಸ್ಗಳನ್ನು ಕೊಡುವಂಥ ಕೆಲಸ ಆಗಬೇಕು ಎರಡನೇದಾಗಿ ಟೆಸ್ಟಿಂಗ್ ಮಾಡಬೇಕು ಪ್ರತಿಯೊಂದು ಐ ಸಾರಿ ಕೇಸ್ಗಳಿಗೆ ಕಡ್ಡಾಯವಾಗಿ ಟೆಸ್ಟಿಂಗ್ ಮಾಡಬೇಕು ಅನ್ನುವಂಥದ್ದು ಮತ್ತು ಕ್ಲೋಸ್ ಡೋರ್ ಇದ್ದಲ್ಲಿ ಮಾಸ್ಕ್ ಹಾಕಬೇಕು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಲ್ಲದೆ ನಾನು ನಮ್ಮ ಆರೋಗ್ಯ ಸಚಿವರಿಗೆ ಮತ್ತು ಇಲಾಖೆಗೆ ಸೂಚನೆ ಕೊಟ್ಟಿದ್ದೀನಿ ನೀವು ನಿಮ್ಮ ಆರೋಗ್ಯದ ಇನ್ಫ್ರಾಸ್ಟ್ರಕ್ಚರ್ ಅಂತಂದರೆ ಹಾಸ್ಪಿಟಲ್ ಇನ್ಫ್ರಾಸ್ಟ್ರಕ್ಚರ್ ಅಷ್ಟೇ ಅಲ್ಲ ಔಷಧಿ ವ್ಯಾಕ್ಸಿನೇಷನ್ ಇವೆಲ್ಲವನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸ್ಟಾಕ್ ಇಡೋದಕ್ಕೆ ಈಗಿನ ಪ್ರಯತ್ನ ಮಾಡಬೇಕು ಯಾವುದೇ ಸಂದರ್ಭದಲ್ಲಿ ಯಾವುದೇ ಕೊರತೆಗಳಾಗದಂತೆ ನೋಡ್ಕೋಬೇಕು ಮತ್ತು ಆಕ್ಸಿಜನ್ ಏನು ನಾವು ಪ್ಲಾಂಟ್ ಹಾಕಿದ್ದೀವಿ ಎಲ್ಲ ಕಡೆ ಹಾಕಿದ್ದೀವಿ ಅವುಗಳನ್ನು ಡ್ರೈ ರನ್ ಮಾಡಿ ರೀರನ್ ಮಾಡಿ ಅಪ್ ಟು ಡೇಟ್ ಇಟ್ಕೋಬೇಕು ಫಾರ್ ಎಮರ್ಜೆನ್ಸಿ ಅಂತ ಈ ಥರ 10 ಹಲವಾರು ಇದು ಕೊಟ್ಟಿದ್ದೀವಿ ಮತ್ತು ನಿರಂತರವಾಗಿ ನಿಗಾ ಇಡ್ತೇವೆ ಏರ್ಪೋರ್ಟಲ್ಲಿ ಕೂಡ ರೆಸ್ಟ್ರಿಕ್ಷನ್ಸನ್ನು ಮಾಡಿದ್ದೀವಿ
ಆದರೆ ಒಂದನ್ನು ಹೇಳಕ್ಕೆ ಭಾಳ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಆದರೆ ಎಚ್ಚರಿಕೆ ಇರುವಂಥದ್ದು, ಜಾಗೃತಿ ಇರುವಂಥದ್ದು ವ್ಯಕ್ತಿಗಳು, ಸಂಘಗಳು, ಸರ್ಕಾರ, ಎಲ್ಲ ಸಮಾಜ ಎಲ್ಲರೂ ಸೇರಿ ಇದನ್ನು ಎದುರಿಸಬೇಕಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನ ಮೇಲೆ ಮತ್ತೆ ಕೊರೋನಾ ರೂಪಾಂತರಿ ಕರಿನೆರಳು ಆವರಿಸಿರುವಂಥದ್ದು. ಹೀಗಾಗಿ ರಾಜ್ಯ ಸರ್ಕಾರ ಸಾರ್ವಜನಿಕರಿಗೆ ಕೆಲ ಸಲಹೆ ಸೂಚನೆಗಳನ್ನು ನೀಡಿದೆ. ಅಂದರೆ ಜನರು ಸರ್ಕಾರದ ಸೂಚನೆಗಳನ್ನು ಗಾಳಿಗೆ ತೂರಿದ್ದಾರೆ. ಕೆ ಆರ್ ಮಾರ್ಕೆಟ್ನಲ್ಲಿ ಜನರು ಬೇಕಾಬಿಟ್ಟು ಓಡಾಡ್ತಿದ್ದಾರೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಎಚ್ಚರಿಕೆಯಿಂದ ಇರಿ, ಆದಷ್ಟು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಜಾಗೃತರಾಗಿರಿ. ಸರ್ಕಾರ ಸದ್ಯದ ಮಟ್ಟಿಗೆ ಕೊಟ್ಟಿರುವಂಥ ಸೂಚನೆಗಳು ಅಂದರೆ ಮಾಸ್ಕ್ನ ಧರಿಸಿ ಸಾಕಷ್ಟು ಜನ ಇರುವಂಥ ಸಂದರ್ಭದಲ್ಲಿ ಅಂತ ಹೇಳಿದ್ದಾರೆ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ, ಗಮನಿಸ್ಬೋದು ಕೆ ಆರ್ ಮಾರ್ಕೆಟ್ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಇಲ್ಲೆಲ್ಲ ಕಡೆಯೂ ಕೂಡ ಜನ ಯಾವಾಗಲೂ ಇದ್ದೇ ಇರ್ತಾರೆ. ಪಾಪ ಅಲ್ಲಿ ವ್ಯಾಪಾರಿಗಳಿಗೂ ಕೂಡ ಇದೇ ರೀತಿಯಾಗಿದ್ದಂಥ ಸಂದರ್ಭದಲ್ಲೇ ವ್ಯಾಪಾರ ಆಗೋದು. ಬಟ್ ಆದಷ್ಟು ಮಟ್ಟಿಗೆ ಜಾಗೃತರಾಗಿರಿ, ಇಲ್ಲಾಂದರೆ ಲಾಕ್ಡೌನ್ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ರೆ ನಿಮಗೆ ಲಾಸ್ ಆಗುತ್ತೆ. ಇನ್ನು ಇಂದಿನಿಂದ BMTC ಬಸ್ನಲ್ಲಿ ಪ್ರಯಾಣಿಸುವಂಥ ಪ್ರಯಾಣಿಕರು ಕಡ್ಡಾಯವಾಗಿ ಮಾಸ್ಕ್ ಧರಿಸುವಂತೆ ಸೂಚನೆಯನ್ನು ನೀಡಲಾಗಿದೆ. ಜನ ಕೂಡ ಎಚ್ಚೆತ್ತುಕೊಂಡಿದ್ದು ನಿಯಮ ಪಾಲಿಸಲಿಕ್ಕೆ ಸಿದ್ಧರಿದ್ದಾರೆ, ಪಾಲನೆ ಮಾಡ್ತಿದ್ದಾರೆ. BMTC KSRTCಯಲ್ಲಿ ಮಾಸ್ಕ್ ಅನ್ನು ಧರಿಸಿರಬೇಕು, ಅದನ್ನು ಕಡ್ಡಾಯ ಮಾಡಲಾಗಿದೆ. ಆದರೆ ಹಾಕಿಲ್ಲ ಅಂದ ತಕ್ಷಣ ಅವರಿಗೆ ಫೈನ್ ಏನು ಹಾಕೋದಿಲ್ಲ. ಬಟ್ ಜಾಗೃತಿಯಿಂದ ನೀವು ಇನ್ನೊಬ್ಬರಿಗೆ ಬೇರೆ ರೀತಿಯಾದಂಥ ಪ್ರಾಬ್ಲಮನ್ನು ತರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನೀವು ಕೂಡ ಪ್ರಾಬ್ಲಮ್ ತಂದ್ಕೊಳ್ಬಾರ್ದು ಅಂದರೆ ಸರ್ಕಾರದ ರೂಲ್ಸ್ಗಳನ್ನು ಫಾಲೋ ಮಾಡಿ. ಖಾಸಗಿ ಶಾಲೆಗಳಲ್ಲಿ ಇಂದಿನಿಂದ ಮಾಸ್ಕ್ ಕಡ್ಡಾಯ ಮಾಡಲಾಗಿದೆ. ರೂಪ್ಸಾ ಸಂಘಟನೆ ವ್ಯಾಪ್ತಿಯ ಶಾಲೆಗಳಲ್ಲಿ ಮಾಸ್ಕ್ ಅನ್ನು ಕಡ್ಡಾಯ ಮಾಡಲಾಗಿರುವಂಥದ್ದು. ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳಲ್ಲಿ ಮಾಸ್ಕ್ ಕಡ್ಡಾಯ ಆಗಿದೆ. ವಿದ್ಯಾರ್ಥಿಗಳು, ಶಿಕ್ಷಕರು, ಶಾಲಾ ಸಿಬ್ಬಂದಿಗೆ ಮಾಸ್ಕ್ ಕಡ್ಡಾಯ ಮಾಡಲಾಗಿದೆ. ರೋಗ ಲಕ್ಷಣ ಕಂಡು ಬಂದರೆ ತಕ್ಷಣ ಐಸೋಲೇಷನ್ಗೂ ಕೂಡ ಸೂಚನೆ ಕೊಡಲಾಗಿದೆ. ಅವಧಿಗೂ ಮುನ್ನ ಪರೀಕ್ಷೆ, ಆನ್ಲೈನ್ ತರಗತಿ ಬಗ್ಗೆ ಕೂಡ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಅದು ವಿಕೋಪಕ್ಕೆ ಹೋದಂಥ ಸಂದರ್ಭದಲ್ಲಿ ಸದ್ಯದ ಮಟ್ಟಿಗೆ ಇರುವಂಥ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ದರೆ ಅದೆಲ್ಲವೂ ಕೂಡ ಸದ್ಯಕ್ಕೆ ಸುಮ್ಮನೆ ಚರ್ಚೆ ಅಷ್ಟೆ. ವೆಲ್ಕಮ್ ಬ್ಯಾಕ್. ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಜಗಳ ಆಗಿದೆ. ಗಲಾಟೆ ಮಧ್ಯೆ ವ್ಯಕ್ತಿಯ ಮೇಲೆ ಕಾರನ್ನು ಹತ್ತಿಸಿ ಎಸ್ಕೇಪ್ ಆಗಲಾಗಿದೆ. ಹೊಸೂರು ಸಮೀಪದ ಅವಧಾನ ಪಟ್ಟಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಆನೇಕಲ್ನಲ್ಲಿ ಈ ಘಟನೆ ನಡೆದಿದೆ. ಕಾರು ಪಾರ್ಕಿಂಗ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಸ್ಟು ಶುರುವಾಗಿದ್ದಂಥದ್ದು ಈ ಒಂದು ಜಗಳ. ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಈ ಜಗಳ ತಾರಕಕ್ಕೇರಿತ್ತು. ಗಲಾಟೆ ಮಧ್ಯೆ ವ್ಯಕ್ತಿಯ ಮೇಲೆ ಕಾರನ್ನು ಹತ್ತಿಸಿ ಎಸ್ಕೇಪ್ ಆಗಲಾಗಿದೆ. ಕಾರು ಪಾರ್ಕಿಂಗ್ ಮಾಡುವ ವಿಚಾರಕ್ಕೆ ಜಗಳ ಆಗಿದೆ. ಮಾತಿಗೆ ಮಾತು ಬೆಳೆದು ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿರುವಂಥದ್ದು. ವ್ಯಕ್ತಿಯ ಮೇಲೆ ಕಾರನ್ನು ಹರಿಸಿ ಎಸ್ಕೇಪ್ ಆಗಿದ್ದಾರೆ ಆ ಟೀಮ್ನವು. ಕಾರು ಹರಿದ ಪರಿಣಾಮ ವ್ಯಕ್ತಿಯ ಸ್ಥಿತಿ ಚಿಂತಾಜನಕವಾಗಿದೆ. ಇದೇ ತಿಂಗಳು 21ನೇ ತಾರೀಕು ನಡೆದಿರುವಂಥ ಒಂದು ಘಟನೆ. ಕೃಷ್ಣಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಮಿಳುನಾಡಿನ ಕೃಷ್ಣಗಿರಿಯ ಶರವಣ ಭವನ ಹೋಟೆಲ್ ಕಾರ್ ಪಾರ್ಕಿಂಗ್ನಲ್ಲಿ ಬಡಿದಾಟ ನಡೆದಿತ್ತು. ವ್ಯಕ್ತಿಗೆ ಕಾರನ್ನು ಡಿಕ್ಕಿ ಹೊಡೆಸಿರುವಂಥ ದೃಶ್ಯ CCTVಯಲ್ಲಿ ಸೆರೆ ಆಗಿದೆ. ನಿಮಗೆ ತೋರಿಸ್ತಾ ಇದ್ದೀವಿ ಆ ದೃಶ್ಯಾವಳಿಗಳು, ಗಮನಿಸ್ತಾ ಇದ್ದೀರಾ? ಆ ವ್ಯಕ್ತಿಗೆ ಗುದ್ದಿಸ್ಬಿಟ್ಟು ಆಮೇಲೆ ಹತ್ತಿಸ್ಕೊಂಡು ಹೋಗಲಾಗಿದೆ. ಆ ದೃಶ್ಯಾವಳಿಯನ್ನು ಗಮನಿಸ್ಬೋದು ನೀವು, ಇಷ್ಟು ಭಯಾನಕವಾಗಿದೆ ಅಂತ. ಆ ಹಂಪು ಮೇಲೆ ಹತ್ತದಂಗೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ವ್ಯಕ್ತಿ ಇದ್ದ ಕೆಳಗಡೆ ರೋಡ್ನಲ್ಲಿ ವ್ಯಕ್ತಿ ಬಿದ್ದಿದ್ದ, ಆಲ್ರೆಡಿ ಈತ ಗುದ್ದಿಸಿದ್ನಲ್ಲ, ಸೊ ಆ ಕಾರಣಕ್ಕೋಸ್ಕರ ಅದಾದ್ಮೇಲೆ ಕಾರ್ ಹಚ್ಕೊಂಡು ಹೋಗಿದ್ದಾನೆ. ಫುಲ್ ಕಾರ್ 4 ಚಕ್ರನು ಕೂಡ ಪಾಸ್ ಆಗಿದೆ ಆತನ ಮೇಲೆ. ಆತನ ಸ್ಥಿತಿ ಚಿಂತಾಜನಕವಾಗಿರುವಂಥದ್ದು. ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ಕಾರನ್ನು ಹತ್ತಿಸ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಆ ಕಾರಿನ ನಂಬರ್ ಅಂತೂ ನೋಟ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈಗ ಆಲ್ರೆಡಿ ಟ್ರೇಸ್ ಔಟ್ ಮಾಡುವಂಥ ಕೆಲಸ ಆರಂಭವಾಗಿರುತ್ತೆ. ಏನಾಗಿತ್ತು, ಯಾವ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಒಂದು ಗಲಾಟೆ ನಡೆದಿದೆ ಅಂತ ನೋಡಿದಾದರೆ ಕಾರನ್ನು ಪಾರ್ಕಿಂಗ್ ಮಾಡುವಂಥ ವಿಚಾರಕ್ಕೆ ಈ ಜಗಳ ಫಸ್ಟು ಶುರುವಾಗಿತ್ತು. 21ನೇ ತಾರೀಕು ನಡೆದಿರುವಂಥ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಿಕಲ್ ಚಂದ್ರು, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಚಂದ್ರು, ಈ ಘಟನೆ ಬಗ್ಗೆ ನೋಡ್ತಾ ಇದ್ವಿ, ಆ ವ್ಯಕ್ತಿಯ ಪರಿಸ್ಥಿತಿ ಹೇಗಿದೆ, ಈ ಕಾರನ್ನು ಹಚ್ಕೊಂಡು ಹೋದ್ರಲ್ಲ ಅವ್ರು ಯಾರು ಅನ್ನುವಂಥದ್ರ ಬಗ್ಗೆ ಈಗ ಆಲ್ರೆಡಿ ಫೈಂಡ್ ಔಟ್ ಆಗಿದೆಯಾ, ಏನಾದರೂ ಅರೆಸ್ಟ್ ಮಾಡಲಾಗಿದೆಯಾ ಯಾರನ್ನಾದರೂ? ಪೃಥ್ವಿ, ಕಳೆದ 21ನೇ ತಾರೀಕು ತಮಿಳುನಾಡಿನ ಕೃಷ್ಣಗಿರಿ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. ಸ್ಕೂಲಕ ಕಾರಣಕ್ಕೆ ಕಾರ್ ಪಾರ್ಕಿಂಗ್ ಮಾಡತಕ್ಕಂಥ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಸೊ ಅದು ವಿಕೋಪಕವಾಗಿ ಒಬ್ಬ ಆಸಾಮಿ ಕಾರನ್ನೇ ಏನು ಗಲಾಟೆ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಹರ್ಚ್ಕೊಂಡು ಹೋಗ್ತಾನೆ. ಸೊ ಆತನಿಗೆ
ಬೆನ್ನಿನ ಮೂಳೆ ಡ್ಯಾಮೇಜ್ ಆಗಿದೆ. ಸದ್ಯ ಆತ ಕೃಷ್ಣಗಿರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾನೆ. ಅಲ್ಲಿನ ಏನು ಪೊಲೀಸ್ ಹೇಳುವಂತದ್ದು, ಈಗ ಕೃಷ್ಣಗಿರಿ ಪೊಲೀಸ್ ಠಾಣೆಯಲ್ಲಿ ಘಟನೆ ಸಂಬಂಧ ದೂರು ದಾಖಲಾಗಿದೆ. ಸದ್ಯ ಯಾವ ಏನು ಗಲಾಟೆ ನಡೆದಿದೆ, ಅದು ಯಾರು ಗಲಾಟೆ ಮಾಡಿದ್ರು ಮತ್ತೆ ಅವ್ರು ಯಾರು ಅನ್ನೋದು ಕೂಡ ಇಲ್ಲಿವರೆಗೂ ಯಾವುದೇ ರೀತಿ ಮಾಹಿತಿ ಇಲ್ಲ. ಸೊ ಇವು ಎರಡೂ ಕಡೆಯವರು ಕೂಡ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಕಡೆಯವರು ಮತ್ತೆ ಸ್ಥಳೀಯರಲ್ಲ, ಊಟ ಮಾಡ್ಲಿಕ್ಕೆ ಶರವಣ ಭವನಕ್ಕೆ ಬಂದಿರ್ತಾರೆ. ಸೊ ಅಲ್ಪ ಕಾರ್ ಪಾರ್ಕಿಂಗ್ ಮಾಡೋ ವಿಚಾರಕ್ಕೆ ಗಲಾಟೆ ನಡೆಯುತ್ತೆ. ಸೊ ಒಂದು ಗುಂಪು ಈಗ ದೂರ ನೀಡಿದೆ, ಈಗ ಕಾರ್ ಹಚ್ಚಿಕೊಂಡಿರುವಂತಹ ಆಸಾಮ ಯಾರು ಮತ್ತೆ ಅವ್ರಿಗೆ ಎಲ್ಲಿನವರು, ಸದ್ಯ ಇಲ್ಲಿವರೆಗೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ ಯಾರು ಅಂತ ಗೊತ್ತಾಗಲ್ಲ. ಆದ್ರೆ ಈ ಒಂದು ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಕೂಡ ಸೆರೆಯಾಗಿದೆ ಪೃಥ್ವಿ. ಓಕೆ, ಥ್ಯಾಂಕ್ ಯು ಚಂದ್ರಪ್ಪ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ತಮಿಳುನಾಡು ಸ್ಟೋರಿಯನ್ನು ನೋಡಿದ್ರೆ ನೆಕ್ಸ್ಟ್ ತೆಲಂಗಾಣಕ್ಕೆ ಹೋಗೋಣ. ಅಲ್ಲೂ ಕೂಡ ಇದೇ ರೀತಿಯಾದಂಥ ಘಟನೆ ನಡೆದಿರುವಂಥದ್ದು. ತೆಲಂಗಾಣದ ಮೇದಕ್ನಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ರಸ್ತೆ ಬದಿ ನಡೆದು ಹೋಗ್ತಾ ಇದ್ದವರ ಮೇಲೆ ಕಾರು ಹರ್ಕೊಂಡೋಗಿದೆ. ಇಬ್ಬರು ಪೌರ ಕಾರ್ಮಿಕರು ಸಾವನ್ನಪ್ಪಿದ್ದಾರೆ, ಹಲವರಿಗೆ ಗಾಯಗಳಾಗಿರುವಂಥದ್ದು. ಇದು ತೆಲಂಗಾಣದಲ್ಲಿ ನಡೆದಿರುವಂಥ ಘಟನೆ. ಅಪಘಾತದ ಭೀಕರ ದೃಶ್ಯ ಸಿಸಿ ಟಿ ವಿಯಲ್ಲಿ ಸೆರೆ ಆಗಿದೆ. ತಮಿಳುನಾಡಿನಲ್ಲಿ ಗಮನಿಸ್ತಾ ಇದ್ರಿ, ಹೊಸೂರ ಭಾಗದಲ್ಲಿ ಆಗಿದ್ದಂಥ ಒಂದು ಘಟನೆ ಅಂದರೆ ಕೃಷ್ಣಗಿರಿಯಲ್ಲಿ. ಈಗ ತೆಲಂಗಾಣದ ಮೇದಕ್ನಲ್ಲೂ ಕೂಡ ಅದೇ ರೀತಿಯಾದಂಥ ಘಟನೆ ನಡೆದಿದೆ. ನಿಮಗೆ ತೋರಿಸ್ತಾ ಇದ್ವಿ ಆ ದೃಶ್ಯಾವಳಿಗಳನ್ನು ಗಮನಿಸ್ಬೋದು. ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಪಾದಚಾರಿಗಳ ಮೇಲೇ ಕಾರ್ ಹತ್ಕೊಂಡೋಗಿದೆ ನೋಡಿ. ಅದು ಎಷ್ಟು ಜನರ ಮೇಲೆ ಹಚ್ಕೊಂಡು ಹೋಗಿದ್ದಾನೆ ಅಂತ. ಇಬ್ಬರು ಸಾವನ್ನಪ್ಪಿದ್ದಾರೆ ಈ ಘಟನೆಯಲ್ಲಿ. ಅಂಥ ಭೀಕರ ದೃಶ್ಯಾವಳಿಗಳು ಇವೆಲ್ಲ ಗಮನಿಸ್ಬೋದು ನೀವು. ಅಲ್ಲಿ ನಮ್ಮ ತಪ್ಪಲ್ಲದಿದ್ದರೂ ಕೂಡ ಒಬ್ಬ ಕಾರ್ ಡ್ರೈವರ್ ತಪ್ಪು ಮಾಡಿದ್ರೂ ಕೂಡ ಬೇರೆಯವರು ಯಾವ ರೀತಿಯಾಗಿ ಸಾವನ್ನಪ್ಪುತ್ತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಆಗಿದೆ. ಇದು ಕೂಡ 24ನೇ ತಾರೀಕು ನಡೆದಿರುವಂಥ ಘಟನೆ. ಇವತ್ತು ನಡೆದಿರುವಂಥ ಘಟನೆ ಇದು. ತೆಲಂಗಾಣದಲ್ಲಿ ನಡೆದಿರುವಂಥ ಘಟನೆ ಏನು, ಕಣ್ಣು ಮುಚ್ಕೊಂಡು ಓಡಿಸ್ತಾ ಇದ್ನೋ, ನಿದ್ದೆ ಮಂಪರಲ್ಲಿ ಓಡಿಸ್ತಾ ಇದ್ನೋ, ಅಥವಾ ಕುಡಿದ್ಬಿಟ್ಟು ಓಡಿಸ್ತಾ ಇದ್ನೋ, ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಈ ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ, ಸಾಕಷ್ಟು ಜನಕ್ಕೆ ಗಾಯಗಳಾಗಿರುವಂಥದ್ದು. ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಪಾಪ ಕಾರ್ಮಿಕರು ಕೆಲಸವನ್ನ ಮುಗಿಸ್ಕೊಂಡು ಹೋಗ್ತಾ ಇದ್ರು, ಈ ಸಂದರ್ಭದಲ್ಲಿ ನಡೆದಿದ ಈ ಘಟನೆ. ಅದು ಬೆಳಗ್ಗೆ 5 ಗಂಟೆಗೆ ಮೋಸ್ಟ್ ಪ್ರಾಬಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರು ಇನ್ನು ಅವಾಗ. ಬೆಳಗ್ಗೆ 5 ಗಂಟೆಗೆ ನಡೆದಿರುವಂತ ಘಟನೆ ಇದು. ನೀನು ನಿದ್ದೆ ಮಾಡಿಕೊಂಡು ಅಥವಾ ಕುಡಿದ್ಬಿಟ್ಟು ಎಲ್ಲಾದರೂ ಪಾರ್ಟಿ ಮಾಡ್ಕೊಂಡು ಬಂದು ಈ ಘಟನೆ ನಡೆದಿದೆಯೋ ಏನೋ ಗೊತ್ತಿಲ್ಲ. ಕುಡಿದ ಆ ನಶೆಲ್ಲಿ ಓಡಿಸ್ತಾ ಇದ್ನೋ ಏನೋ. ಕೇರಳದ ಎರ್ನಾಕುಲಂನಲ್ಲಿ ಕ್ರೈಸ್ತ ಬಣಗಳ ಮಾರಾಮಾರಿ ನಡೆದಿದೆ. ಸಿರೋ ಮಲಬಾರ್ ಕ್ರೈಸ್ತ ಬಣದ ಮುಖಂಡರು ಹೊಡೆದಾಡ್ಕೊಂಡಿದ್ದಾರೆ. ಪ್ರಾರ್ಥನೆ ವಿಷಯದಲ್ಲಿ ಎರಡು ಕ್ರೈಸ್ತ ಬಣಗಳ ನಡುವೆ ಜಗಳ ಆಗಿರುವಂಥದ್ದು ಇದು ಕೇರಳದಲ್ಲಿ ನಡೆದಿರೋದು. ಕೇರಳದಲ್ಲಿ ಕ್ರೈಸ್ತ ಬಣಗಳ ನಡುವೆ ಜಗಳ ಆಗಿದೆ. ಸಿರೋ ಮಲಬಾರ್ ಕ್ರೈಸ್ತ ಬಣದ ಮುಖಂಡರ ನಡುವೆ ಹೊಡೆದಾಟ ಆಗಿರುವಂಥದ್ದು ಪ್ರಾರ್ಥನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಕ್ರೈಸ್ತ ಬಣಗಳ ನಡುವೆ ಜಗಳ ಆಗಿದೆ. ಎರ್ನಾಕುಲಂನ ಸಂತ ಮೇರಿ ಬ್ಯಾಸಿಲಿಕ್ ಚರ್ಚ್ನಲ್ಲಿ ಈ ಘಟನೆ ನಡೆದಿದೆ. ಚರ್ಚ್ಗೆ ನುಗ್ಗಿ ಗಲಾಟೆಯನ್ನು ನಡೆಸಿರುವಂಥದ್ದು ಕ್ರೈಸ್ತ ಮುಖಂಡರು. ಚರ್ಚ್ಗೆ ಪೊಲೀಸರು ಭೇಟಿಯನ್ನು ನೀಡಿ ಪರಿಸ್ಥಿತಿಯನ್ನು ನಿಯಂತ್ರಿಸಿದ್ದಾರೆ. ಆ ದೃಶ್ಯಾವಳಿಗಳು ನಿಮಗೆ ತೋರಿಸ್ತಾ ಇದ್ದೀವಿ. ನಾಳೆ ಕ್ರಿಸ್ಮಸ್ ಇದೆ, ಈ ಸಂದರ್ಭದಲ್ಲಿ ಈ ಗಲಾಟೆ ಆಗಿರುವಂಥದ್ದು ಎರಡು ಬಣಗಳ ನಡುವೆ ಈ ಗಲಾಟೆ ಆಗಿದೆ. ನೂಕಾಟ ತಳ್ಳಾಟ ಅದಾದಮೇಲೆ ಹೊಡೆದಾಟ. ಪೊಲೀಸರು ಬಂದು ಪರಿಸ್ಥಿತಿಯನ್ನು ನಿಯಂತ್ರಣಗೊಳಿಸಿದ್ದಾರೆ. ಕ್ರೈಸ್ತರಲ್ಲೂ ಕೂಡ ಬೇರೆ ಬೇರೆ ಇದೆಯಲ್ಲ ಪಂಗಡಗಳು, ಅವ್ರು ಜಗಳಾಡ್ಕೊಂಡಿದ್ದಾರೆ. ಪಂಚಮಸಾಲಿ ಮೀಸಲಾತಿ ಹೋರಾಟದ ವಿಚಾರದಲ್ಲಿ ಒಡಕು ಮೂಡಿರುವಂಥದ್ದು ಅದು ರಾಜಕಾರಣಿಗಳ ವಿಚಾರ ಆಗಿರ್ಬೋದು, ಸ್ವಾಮೀಜಿಗಳ ವಿಚಾರ ಆಗಿರ್ಬೋದು, ಇಬ್ಬರೂ ಕೂಡ ವಿರೋಧಾಭಾಸ ಇರುವಂಥದ್ದು ಅವರಿಬ್ಬರ ನಡುವೆ, ಅಂದರೆ ಸ್ವಾಮೀಜಿಗಳ ನಡುವೆ ಮತ್ತು ರಾಜಕೀಯ ನಾಯಕರುಗಳ ನಡುವೆ. ನಾ ಪಂಚಮಸಾಲಿ ಮೀಸಲಾತಿ ಕೊಡ್ದಿರಲಿಕ್ಕೆ
ನಿರಾಣಿಯವರು ಅಡಗಾಲನ್ನ ಹಾಕ್ತಾ ಇದ್ದಾರೆ ಅಂತ ಸ್ವಾಮೀಜಿ ಅವರು ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಪರೋಕ್ಷವಾಗಿ ಮಾತನಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಾಣಿ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅಲ್ಲಿ ಮೀಸಲಾತಿ ಕೊಡ್ದಿರ್ಲಿಕ್ಕೆ ನಾನು ಕಾರಣ ಅಲ್ಲ, ಜಯಮೃತ್ಯುಂಜಯ ಸ್ವಾಮೀಜಿ ಆರೋಪಕ್ಕೆ ನಿರಾಣಿ ತಿರುಗೇಟನ ಕೊಟ್ಟಿದ್ದಾರೆ. ನಾನು ಕಾರಣ ಅಂತ ಸಾಕ್ಷ್ಯ ಕೊಡ್ಲಿ, ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಸವಾಲನ್ನು ಹಾಕ್ತಾ ಇದ್ದಾರೆ. ಇಲ್ಲವಾದ್ರೆ ನೀವು ಸನ್ಯಾಸತ್ವ ಬಿಟ್ಟು ರಾಜಕೀಯಕ್ಕೆ ಬನ್ನಿ. ಸ್ವಾಮೀಜಿಗೆ ನೇರ ಸವಾಲನ್ನು ಹಾಕಿದ್ದಾರೆ ಸಚಿವ ಮುರುಗೇಶ್ ನಿರಾಣಿ. ಇವತ್ತೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ನಾನು ಅಂತ ನಿರಾಣಿಯವರು ಮಾತನಾಡಿದ್ದಾರೆ. ಯತ್ನಾಳ್ ಹಾಗೂ ಮಾಜಿ ಶಾಸಕ ವಿಜಯಾನಂದ ಕಾಶಪ್ಪನವರ ವಿರುದ್ಧವೂ ಕೂಡ ವಾಗ್ದಾಳಿಯನ್ನು ನಡೆಸಿದ್ದಾರೆ ನಿರಾಣಿಯವರು. ಬಿಕಾಸ್ ಮೊನ್ನೆ ಯತ್ನಾಳ್ ಅವರು ಮಾತನಾಡುವಂಥ ಸಂದರ್ಭದಲ್ಲೆಲ್ಲ ಹೇಳ್ತಾ ಇದ್ರು, ನಮ್ಮವರೇ ನಮಗೆ ಇಲ್ಲಿ ಹಾಕ್ಕೊಡ್ತಾ ಇದ್ದಾರೆ, ಅವರೇ ಕೊಡಬಾರ್ದು ಈ ಮೀಸಲಾತಿ ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ, ಅವ್ರು ನಮ್ಮ ಮುಂದೆ ಬಚ್ಚ ಅಂತೆಲ್ಲ ಮಾತನಾಡಿದರು. ಈಗ ನಿರಾಣಿ ಮಾತನಾಡಿದ್ದಾರೆ. ನಿನ್ನೆ 2 ಅನೌನ್ಸ್ ಆಗುವಂತದನ್ನ ತಪ್ಪು ಅನ್ನೋದನ್ನ ನೀವು ಘೋಷಣೆ ಮಾಡಿದ್ರಿ. ನೀವು ನನ್ನ ಎಲ್ಲಾದ್ರೂ ಇಂಥವ್ರಿಗೂ ಹೇಳಿದಿರಿ, ಇಂಥ ಭಾಷಣದಲ್ಲಿ ಹೇಳಿದ್ರಿ, ಇಂಥ ಮೊಬೈಲ್ನಲ್ಲಿ ಮಾತಾಡಿದ್ರಿ, ಅಥವಾ ಇಂಥ ವ್ಯಕ್ತಿ ಬಂದು ಮಾತಾಡಿದ್ರಿ ಅನ್ನೋದನ್ನ ಹೇಳಿದ್ರೆ ನಾನು ಇವತ್ತೇ ಮಂತ್ರಿಯಿಂದ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ನೀವು ಅದನ್ನ ಸಾಕ್ಷಿ ಪ್ರೂವ್ ಮಾಡದೇ ಇದ್ರೆ ನೀವು ಸನ್ಯಾಸತ್ವವನ್ನು ತ್ಯಜಿಸಿ ರಾಜಕಾರಣ ಬರಬೇಕು. ನಾನು ಎಮ್ ಎಲ್ ಎ ಆಗಿರೋದು ನನ್ನ ಬಿಳಿ ವಿಧಾನಸಭಾ ಕ್ಷೇತ್ರ ಮತದಾರರಿಂದ, ನಾನು ಸೋಲಿಸೋದು ಕೆಲಸದ್ದು ಅವ್ರಿಗೆ ಹಕ್ಕಿದ್ದೇನೆ ಹೊರತು ಏನೋ ಬಾಯಿ ಚಪ್ಪಲಕ್ಕೆ ಮಾತಾಡುವಂಥವ್ರ ಕಡೆ ಹಕ್ಕಿಲ್ಲ. ಒಂದು ಎರಡನೇದ್ದು, ನೀನು ಕಾಂಗ್ರೆಸ್ನಲ್ಲಿದ್ದೀಯ, ನಾನು ಬಿ ಜೆ ಪಿಯಲ್ಲಿದ್ದೇನೆ, ಬಾಯಿ ಚಪ್ಪಲಕ್ಕೆ ಏನೇನೋ ಮಾತಾಡಬೇಡಿ, ನಾನು ಅದಕ್ಕೆ ಒಪ್ಕೋತೀನಿ. ನಿನಗೆ ಎಷ್ಟು ಪಕ್ಷದ ಬಗ್ಗೆ ಅಭಿಮಾನ ಇದೆಯಲ್ಲ ನಾನು ಸೋಲಿಸ್ತೇನೆ ಅಂತ ಹೇಳ್ತಿರಲ್ಲ, ಅದಕ್ಕೆ ನಾನು ನಿನ್ನ ಪಕ್ಷ ನಿಷ್ಠೆಗೆ ಅಭಿಮಾನ ನಾನು ಹೇಳ್ತೇನೆ. ಆದರೆ ಇನ್ನೊಬ್ಬರ ಬಗ್ಗೆ ನೀವು ಮಾತಾಡ್ತಿರ್ತೀಯ, ನಾನು ಇಂಥವ್ರನ್ನೇ 3ನೇ ಫ್ಲೋರ್ದಲ್ಲಿ ನಾನು ನೋಡ್ತೇನೆ, 2A ಕೊಡದೇ ಇದ್ದರೆ ನಾನು ಬಾರ್ಕೋಲ್ ಚಳವಳಿ ಮಾಡ್ತೇನೆ, ಬಾರ್ಕೋಲ್ ಹೆಗಲ ಮೇಲೆ ಹಾಕೊಂಡು ಅಡ್ಡಾಡುವಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಿ, ನಿಮ್ಮ ತಂದೆಯವರು ಮಂತ್ರಿಯಾಗಿದ್ದರು, ನಿಮ್ಮ ತಂದೆಯವರು ರಾಜ್ಯದ ಅಧ್ಯಕ್ಷರಾಗಿದ್ದರು ಸಮಾಜದ್ದು, ಆ ಟೈಮ್ನಲ್ಲಿ ಯಾಕೆ ಮಾಡಲಿಲ್ಲಪ್ಪ ನೀನು? ಸರ್ಕಾರ ಇತ್ತು, ಮಂತ್ರಿನೂ ಇದ್ದೀರಿ, 3B ಯಾಕೆ ಸೇರಿಸಲಿಲ್ಲ, 2 ಯಾಕೆ ಮಾಡಲಿಲ್ಲ, ಅವಾಗ ಎಲ್ಲಿತ್ತು ನಿನ್ನ ಬಾರ್ಕೋಲು? ಬಂದು ನೀ ಆತ್ಮಾಲೋಕನ ಮಾಡ್ಕೊಂಡು ಮಾತಾಡಬೇಕು. ನೀವು ಲಕ್ಷ ಲಕ್ಷ ಕೊಟ್ಟು ಮನೆ ಭೋಗ್ಯಕ್ಕೆ ಪಡೆದಿದ್ದೀವಿ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಲಕ್ಷ ಲಕ್ಷ ಕೊಟ್ಟು ಭೋಗ್ಯಕ್ಕೆ ಪಡೆದಂಥವ್ರಿಗೆ ಸ್ಪೆಷಲಿ ಈ ಸುದ್ದಿ. ಹಾಗಾದರೆ ಇದು ನೀವು ನೋಡಲೇಬೇಕಾಗಿರುವಂಥ ಸ್ಟೋರಿ ಯಾಕೆ ಅಂತ ಹೇಳ್ತಾ ಹೋಗ್ತೀವಿ. ಮನೆ ಮಾಲೀಕನ ಮೋಸಕ್ಕೆ ಬೀದಿಗೆ ಬಿದ್ದಿರುವಂಥದ್ದು 4 ಕುಟುಂಬಗಳು. ಏನಾಯ್ತು ಹಾಗಾದರೆ? ಹಣ ಪಡೆದು ಬ್ಯಾಂಕ್ EMI ಪಾವತಿಸದ ಮಾಲೀಕ ಧನರಾಜ್, ಹಣ ಕಟ್ಟಲಾಗದೆ ಕುಟುಂಬ ಸಮೇತ ಎಸ್ಕೇಪ್ ಆಗಿದ್ದಾನೆ ಈ ಧನರಾಜ್ ಅನ್ನೋನು ಮನೆ ಮಾಲೀಕ. ಲೋನ್ ಕಟ್ಟದ್ದಕ್ಕೆ ಮನೆಯನ್ನ ಸೀಸ್ ಮಾಡಿದ್ದಾರೆ ಸಾಲವನ್ನ ನೀಡಿದ್ದಂತ ಬ್ಯಾಂಕ್ಗಳು. ಇಲ್ಲಿ ತಗ್ಲಾಕೊಂಡಿದ್ದು ಅಂದ್ರೆ ಲೀಸಿಗೆ ಅಮೌಂಟ್ ಕೊಟ್ಟಿದ್ರಲ್ಲ, ಆ ಮನೆಯಲ್ಲಿ ವಾಸವನ್ನ ಮಾಡ್ತಾ ಇದ್ರಲ್ಲ ಅವರು ಬಾಡಿಗೆದಾರ. ಲೀಸ್ನಲ್ಲಿದ್ದವರನ್ನ ಹೊರಹಾಕಿ ಮನೆಯನ್ನ ಸೀಸ್ ಮಾಡಿದ್ದಾರೆ ಬ್ಯಾಂಕ್ನವರು. ಹಣವೂ ಇಲ್ಲದೆ ಮನೆಯೂ ಇಲ್ಲದೆ ಬೀದಿಗೆ ಬಿದ್ದಿರುವಂಥದ್ದು ಕುಟುಂಬಗಳು. ಉಳ್ಳಾಳ ವಾರ್ಡ್ನ ಮರಿಯಪ್ಪನ ಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ. ಅವರು ಪರಿಪರಿಯಾಗಿ ಕೇಳಿಕೊಂಡಿರುವಂತ ಬ್ಯಾಂಕ್ನವ್ರನ್ನ ಅಟ್ಲೀಸ್ಟ್ ಒಂದು 5-6 ದಿನ ಟೈಮ್ ಕೊಡಿ. ನೀವು ಏಕಾಏಕಿ ಬಂದು ಈ ರೀತಿಯಾಗಿ ಮನೆಯಿಂದ ಹೊರ ಹಾಕಿದ್ರೆ ಹೇಗೆ, ನಾವು ಎಲ್ಲಿಗೆ ಹೋಗ್ಬೇಕು ಅಂತಾನು ಕೂಡ ಕೇಳ್ಕೊಂಡಿದ್ದಾರೆ. ಆದ್ರೂ ಕೂಡ ಬ್ಯಾಂಕ್ನವರು ಅದ್ಯಾವುದನ್ನು ಮುಲಾಜೆ ನೋಡಿಲ್ಲ. ಖಾಲಿ ಮಾಡ್ಬೇಕಮ್ಮ ಅಂತ ಅಂದ್ರು. ಯಾವಾಗ ಅಂತ ಅಂದೆ? ಇವತ್ತೇ ಖಾಲಿ ಮಾಡಬೇಕು ಅಂದ್ರು. ನಮ್ಮ ದುಡ್ಡು ಕೊಡದೆ ನಾವು ಖಾಲಿ ಮಾಡೋದು ಹೆಂಗೆ? ನಮ್ಮ ಹತ್ರ 10 ಪೈಸೆ ಇಲ್ಲ. ನಾವು ಎಷ್ಟೋ ಕೇಳ್ಕೊಂಡ್ವಿ, ಒಂದು 4 ದಿವಸ ಕೊಡಿ, ನಾವು ಖಾಲಿ ಮಾಡಲ್ಲ ಅಂತ ನಾವು ಹೇಳ್ತಾ ಇಲ್ಲ. 4 ದಿವಸ ಕೊಡಿ, ಓನರ್ ಹತ್ರ ಮಾತಾಡ್ತೀವಿ, ಇಲ್ಲ ಓನರ್ ಹಿಡ್ಕೊಬಂದು ಕೊಡಿ ಅಂತಂದ್ರೆ ಓನರ್ ನಮ್ಗೆ ಸಿಗ್ತಾ ಇಲ್ಲ, ನಿಮ್ಗೆ ಅಲ್ಲಿಂದ ಹಿಡ್ಕೊಬಂದು ನಾವು ಕೊಡೋದು ಅಂದ್ರು. ಓನರ್ ಬ್ಯಾಂಕ್ನವರು ತುಂಬಾ ಅಮಾನವೀಯವಾಗಿ ವರ್ತಿಸಿದ್ದಾರೆ. ಇಲ್ಲಿ ಮನೆಯಲ್ಲಿ ಒಂದು ಬಾಣ್ತಿದ್ದಾರೆ, ಮತ್ತೆ ಗರ್ಭಿಣಿ ಹೆಂಗಸರು ಇದ್ದಾರೆ, ವಯಸ್ಸಾದವರು ಇದ್ದಾರೆ ಅಂತ ಕೂಡ ಒಂದು ಮಾನವೀಯತೆ ತೋರ್ದನೆ ರೌಡಿಗಳು ಕರ್ಕೊಬಂದು ಸಾಯಂಕಾಲ 6 ಗಂಟೆ ಮೇಲೆ ಬಾಗಿಲಾಕೊಂಡ್ರು ಕೂಡ 6 ನಲ್ಲಿ ಬಾಗಿಲನ್ನ ಮೀಟಿ ಮನೇಲಿ ಸ್ನಾನ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರು ಕೂಡ ಡೋರ್ ಹೊಡಿಕೆ ಪ್ರಯತ್ನ ಪಟ್ಟರು, ಅದು ತಪ್ಪು. ಅದೊಂದು ಮಾನವೀಯತೆ ಮೇಲೆ ಒಂದು 4 ದಿವಸನಲ್ಲಿ ಒಂದು ವಾರನಾರ ಒಂದು ಟೈಮ್ ಕೊಡಬೇಕಾಯ್ತು. ಜೊತೆಗೆ ಬಡವರು ಒಂದು ಲೀಸ್ಗೆ ಲೀಸಲ್ಲಿ ಇರ್ತಾರೆ ಜೀವನ ಮಾಡಲಿಕ್ಕೆ, ಅವ್ರ ಹಣನ ಕೊಟ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಮನೆ ಓನರ್ ಆದರೂ ಕೂಡ ಬಂದು ಒಂದು ಮಾನವೀಯತೆಯಿಂದ ವರ್ತಿಸಬೇಕು. ಯಾಕಂದರೆ ಅವರು ಒಂದು 6 ಕಾಸು 3 ಕಾಸು ಕೂಡಿಸಿ ಜೀವನ ಮಾಡಬೇಕು ಅಂತ ಒಂದು ಇದಿರ್ತಾರೆ, ಅದಕ್ಕೂ ಮೋಸ ಮಾಡಬಾರ್ದು. ದಯವಿಟ್ಟು ಪೂರ್ವಾಪರ ಏನು ವಿಚಾರಿಸ್ತಾನೆ, ಒಂದು ಲೀಸ್ಗೆ ಆಗಲಿ ಬಾಡಿಗೆ ಆಗಲಿ ಮನೆಗಳಿಗೆ ಹೋಗ್ಬೇಕು.